ನಿಮ್ ಮಗ ಆಕ್ಚುಲಿ ನಿಮ್ಗೆ ಒಂದು ಡೆಡಿಕೇಟೆಡ್ ಪರ್ಫಾರ್ಮೆನ್ಸ್ ಕೊಟ್ರು. 4 months 5 months ಇದ್ದಾಗ ಸ್ಕ್ಯಾನ್ ಮಾಡಿಸಿದಾಗ ಮಾರ್ಕರ್ಸ್ ಇದೆ ಅಂತ ಹೇಳಿದ್ರು. ನಾನು ನನ್ನ ಹೆಂಡತಿ ಮಾತಾಡಿದ್ವಿ ಅಂದ್ರೆ ಅವಳು ತುಂಬಾ ಡಿಸಪಾಯಿಂಟ್ ಆಗ್ಬಿಟ್ಟಿದ್ಲು. ದೇವ್ರ ಜೀವ ಕೊಟ್ಟಿದ್ದಾನೆ, ನಾವು ತೆಗಿಯೋದು ಬೇಡ, ಅದು ಹೇಗಿದ್ರು ಪರವಾಗಿಲ್ಲ, ಕಷ್ಟಪಟ್ಟು ಸಾಕೋಣ, ತೊಂದರೆ ಇಲ್ಲ. ಬಟ್ ಆ ಹುಟ್ಟೋವರೆಗೂ ತುಂಬಾ ಕಷ್ಟ ತಿನ್ಬಿಟ್ಟಿಲ್ಲ ಸರ್ ಅವಳು, ತುಂಬಾ ಮೆಂಟಲಿ ಸ್ಟ್ರೆಸ್ ಆಗ್ಬಿಟ್ಟಿದ್ಲು ಅವಳು. ಇವತ್ತಿಗೂ ಆ ಮಕ್ಕಳನ್ನ ತನ್ನ ಮಕ್ಕಳು ಅನ್ಕೊಂಡು ಪ್ರೀತಿಸ್ಕೊಂಡು ಟ್ರೀಟ್ಮೆಂಟ್ಗಳು ತಗೊಂಡು ಒಂದು ಜೀವನ ಉಳಿಸ್ಕೊಂಡು ಬೆಳೆಸ್ತಾ ಇದಾರಲ್ಲ, ಅವರಿಗೆಲ್ಲ ನಿಜವಾಗ್ಲೂ ಕೈ ಎತ್ತಿ ಮುಗಿಬೇಕು. ಅಂಡ್ ಇನ್ಫ್ಯಾಕ್ಟ್ ಓಕೆ, ಈಗ ಕೊನೆಯ ಹಂತಕ್ಕೆ ಬಂದಿದ್ದೀವಿ ನಾವು ಆ್ಯಕ್ಚುಲಿ ನಮ್ಮ ಸಂದರ್ಶನದ್ದು. ಸರ್, ಈಗ ಇಷ್ಟೆಲ್ಲ ಪ್ರೀತಿ ಸಿಕ್ಕಿದೆ, ಆ್ಯಕ್ಚುಲಿ ಹೊರಗಡೆ ಬಂದು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರ ನೀವು ಆ್ಯಕ್ಚುಲಿ ಬಿಗ್ ಬಾಸ್ ಮನೆ ಹೊರಗಡೆ ಬಂದು. ಅಪ್ಪು ಸರ್ ಸಮಾಧಿ ಹತ್ರ ಹೋಗಿದ್ರಿ, ಇವಾಗ ಯಾವ ಥರ ನಿಮಗೆ ರೆಸ್ಪಾನ್ಸ್ ಸಿಕ್ತು, ಅಲ್ಲಿ ಜನ ಯಾವ ರೀತಿ ನಿಮ್ಮನ್ನು ಮುತ್ಕೊಳ್ತಾ ಇದ್ರು, ಅದೆಲ್ಲ ನೋಡಿದ್ದೀರಾ? ಇಲ್ಲ ಒಂದು ಕಡೆ ಯಾವುದೋ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಇವಾಗ ಇವರೇನೋ ಹೆಣ್ಮಕ್ಳನ್ನ ಮರ್ಯಾದೆ ಕೊಡಲ್ಲ ಅಂತ ಹೇಳ್ತಾ ಇದ್ರು, ಜನ ಇಷ್ಟಪಡ್ತಿರ್ಲಿಲ್ಲ, ಆ ಒಂದು ಸಿನಾರಿಯೋಯಿಂದ ಇವಾಗ ಕಂಪ್ಲೀಟ್ಲಿ ಒಂಥರ 360 degree ಟರ್ನ್ ತಗೊಂಡಿದೆ. ಅದು ಹುಡುಗಿಯರೇ ಜಾಸ್ತಿ ಜನ ನಿಮ್ಮನ್ನು ಇಷ್ಟಪಡ್ತಾ ಇದಾರೆ. ಆಕ್ಚುಲಿ ನನಗೆ ಸುಮಾರು ಕಾಲ್ ಬಂದಿದೆ, ನೀವು ಇಂಟರ್ವ್ಯೂ ಮಾಡ್ತೀನಿ ಅಂತ ಹೇಳುವಾಗ ನನಗೆ ಫೋನ್ ಮಾಡಿಸು, ನನಗೆ ವಿಡಿಯೋ ಕಾಲ್ ಮಾಡಿಸು, ಆ ಥರದ್ದೆಲ್ಲ. ಬರೀ ಹುಡುಗಿಯರೇ, ಹುಡುಗಿಯರು ಜಾಸ್ತಿ ಜನ ಇಲ್ಲ ಅದರಲ್ಲಿ. ಸೊ ಈ ಥರ ಸಿನಾರಿಯೋ ಕಂಪ್ಲೀಟ್ ಆಗಿ ಟರ್ನ್ ಆಗಿರೋದಕ್ಕೆ ನಿಮ್ಮ ಬಗ್ಗೆ ಏನು ಅಂತ ಜನಗಳಿಗೆ ಅರ್ಥ ಆಗಿರೋದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಸರ್, ಆ ಥರ ಒಂದು ವಿಚಾರ ಆದಾಗ್ಲೂ ನನಗೆ ಗೊತ್ತಿರಲಿಲ್ಲ ಅಷ್ಟು ಬ್ಲೋ ಅಪ್ ಆಗಿದೆ ಅಂದರೆ ಅದು ಫ್ಲೋನಲ್ಲಿ ಬಂದಿರೋ ಒಂದು ಪದ. ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ ಇವಾಗ ಟ್ರಾಫಿಕ್ನಲ್ಲಿ ಬರ್ತಾ ಒಂದಷ್ಟು ಗಲಾಟೆಗಳಾಗತ್ತೆ, ಎಷ್ಟು ಮಾತುಗಳು ಬರುತ್ತೆ, ಪ್ರತಿಯೊಬ್ಬರೂ ಹಿಂಗಂದ್ಯಾ ನೀನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೋದರೆ ಎಷ್ಟೋ ಜನ ದಿನ ಜೈಲಿಗೆ ಹೋಗ್ಬಿಡ್ತಾರೆ. ಅದನ್ನು ಅರ್ಥ ಮಾಡಿಕೊಂಡು, ನನ್ನ ವ್ಯಕ್ತಿತ್ವನ ಅರ್ಥ ಮಾಡಿಕೊಂಡು ಇವನು ಒಂದು ಫ್ಲೋನಲ್ಲಿ ಆಡಿರೋ ಮಾತಿಗೆ ನನ್ನ ಕ್ಷಮೆ ಕೂಡ ಕೇಳಿದೆ. ಅಂಡ್ ಅದನ್ನ ಕ್ಷಮಿಸಿ ನನ್ನ ವ್ಯಕ್ತಿತ್ವ. ಜಾಸ್ತಿ ಬಡ್ಡಿಗೆ ಅಡ ಇಟ್ಟಿರೋ ಚಿನ್ನಾನ ಬಿಡಿಸಿ ಕಡಿಮೆ ಬಡ್ಡಿಗೆ ಅಡ ಇಡಬೇಕಾ? ನಿಮ್ಮ ಚಿನ್ನಾನ ನಿಮಗೆ ಎಲ್ಲಿ ಇಷ್ಟನೋ ಅಲ್ಲಿ ಮಾರಬೇಕಾ? ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ, ನಿಮ್ಮ ಬದುಕಿಗೆ ಶ್ರೀರಕ್ಷೆ. ಕನೆಕ್ಟ್ ಆಗಿ ಇಷ್ಟು ಪ್ರೀತಿ 360 degree ಉಲ್ಟಾ ಆಗಿ ನನಗೆ ಕೊಡ್ತಾ ಇದಾರೆ ಅಂತಂದ್ರೆ ನಾನು ನಿಜವಾಗ್ಲೂ ಐ ಶುಡ್ ಬಿ ವೆರಿ ಗ್ಲಾಡ್ ಸರ್. ಎಲ್ಲೋ ನನ್ನ ಹೆಂಡತಿ ಮಾಡಿರೋ ಪೂಜೆ ಅಥವಾ ನನ್ನ ಹೆಂಡತಿ ಪಟ್ಟಿರೋ ಕಷ್ಟ ಇವತ್ತು ಪ್ರತಿಫಲ ಕೊಡ್ತಾ ಇದೆ ಅದು. ಅಂಡ್ ತುಂಬಾ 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 ಖುಷಿ ಆಗತ್ತೆ ಸರ್. ಅಂದ್ರೆ ಹೆಣ್ಮಕ್ಳು, ಹೆಣ್ಮಕ್ಳಂದ್ರೆ ನನ್ಗೆ ತುಂಬಾ ಗೌರವ ಇದೆ ಸರ್. ಬಿಕಾಸ್ ನಾನ್ ಪ್ರೀತಿಸಿರೋದು ಒಂದ್ ಹುಡುಗಿ, ಮದ್ವೆ ಆಗಿರೋದು ಅವಳನ್ನ. ಆ ಪ್ರೀತಿಗೆ ನಾನು ಯಾವತ್ತು ಧಕ್ಕೆ ತರೋದಿಲ್ಲ. ಅಂಡ್ ನನಗವಳು ಎಷ್ಟು ಪ್ರೀತಿ ಕೊಟ್ಟವಳೆ ಅಂದ್ರೆ ಬೇರೆ ಯಾವ ಪ್ರೀತಿನೂ ನನಗೆ ಕಾಣಿಸೋದಿಲ್ಲ. ಸೊ ಅಲ್ಲಿ ಬರೀ ಗೌರವನೇ ಬರೋದು ಬೇರೆ ಕಡೆ ನೋಡಿದಾಗ, ನನಗೆ ಅದೇ ಸಾಕು ಸರ್. ಅಂಡ್ ಹೆಣ್ಮಕ್ಳಿಗೆ ಗೌರವ ಕೊಡಬೇಕು, ಆ ಗೌರವ ನನಗೆ ಯಾವಾಗಲೂ ಇರುತ್ತೆ. ಒಂದು ಬಾಕ್ಸಿಂಗ್ನಲ್ಲಿ ಕೂಡ ನನಗೆ ಇಷ್ಟ ಆಗಲಿಲ್ಲ, ನನಗೇನು ಹೇಳಬೇಕು ಅಂತಿತ್ತು ಅದನ್ನು ಹೇಳಿದೆ. ಫೋಟೋ ಕೂಡ ಹೊಡಿಬೇಕು ಅನ್ನೋದು ನಮ್ಮ ಮನೇಲಿ ಕಲಿಸಿಲ್ಲ ಸರ್, ಅಷ್ಟು ರೆಸ್ಪೆಕ್ಟ್ ಕೊಡ್ತೀನಿ ನಾನು. ಸೊ ಆ ಪ್ರೀತಿ ಹೆಣ್ಮಕ್ಳಿಂದ ಬರ್ತಾ ಇದೆ ಅಂದಾಗ ನನಗೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ತುಂಬ ಕನೆಕ್ಟ್ ಆಗ್ತಾರೆ ನನಗೆ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್, ನೀವೆಲ್ಲ ಸೇರ್ಕೊಂಡು ಮಾಡಿರೋದು ಇದು. ಥ್ಯಾಂಕ್ ಯು. ಎಸ್ ಸರ್. ಸರ್, ಕೊನೆಯದಾಗಿ ನಿಮ್ಮ ಮಗ ಆ್ಯಕ್ಚುಲಿ ನಿಮಗೆ ಒಂದು ಡೆಡಿಕೇಟೆಡ್ ಪರ್ಫಾರ್ಮೆನ್ಸ್ ಕೊಟ್ಟರು, ಎಲ್ಲೂ ಕೂಡ ಅವ್ರ ಸ್ಟೇಜಲ್ಲಿ ಪರ್ಫಾರ್ಮ್ ಮಾಡೇ ಇರಲಿಲ್ಲ. ಅಂಡ್ ಅಗೇನ್ ದೆರ್ ಈಸ್ ಒನ್ ವಿಷಯ, ಆ್ಯಕ್ಚುಲಿ ನೀವು ಈಗ ನಿಮ್ಮ ಕಸಿನ್ ಅವ್ರನ್ನೇ ಮದುವೆ ಆಗಿರೋದ್ರಿಂದ ಒಂದು ಪಾಯಿಂಟ್ ಇತ್ತು ಆ್ಯಕ್ಚುಲಿ, ಒಂದು ಏನಂತ ಹೇಳಿದರೆ ಅದೊಂದು ಗ್ಲಿಚ್ ಅಂದರೆ ಹೆರಿಡಿಟರಿ ಆಗಿ ಏನೋ ಒಂದು ಸಮಸ್ಯೆ ಆಗಬಹುದು ಅನ್ನೋ ಕಾರಣಕ್ಕೆ ಒಂದು ಆ ಥರದೊಂದು ಪಾಯಿಂಟಲ್ಲಿ ನಿಮಗೆ ಸಮಸ್ಯೆ ಆಗಿತ್ತು ಅದು ಆ್ಯಕ್ಚುಲಿ, ಬಟ್ ಅದು ಕ್ಲಿಯರ್ ಕೂಡ ಆಯಿತು. ಎಕ್ಸಾಕ್ಟ್ಲಿ ಏನು ಸರ್ ಅದು? ಅವನು ಸೇ ಅಬೌಟ್ 4 months 5 months ಇದ್ದಾಗ, 5-6 months ಇರ್ಬೇಕೇನೋ, ಸ್ಕ್ಯಾನ್ ಮಾಡಿಸಿದಾಗ ಮಾರ್ಕರ್ಸ್ ಇದೆ ಅಂತ ಹೇಳಿದ್ರು ಸ್ಕ್ಯಾನಿಂಗ್ನಲ್ಲಿ. ಅದೇನು ಅಂತ ನಮ್ಗೆ ಗೊತ್ತಿರಲಿಲ್ಲ. ಆ್ಯಂಡ್ ದೇ ಸೆಡ್ ಮಂಗೋಲಿಸಮ್ ಅಂತ ಒಂದು, ಇಟ್ಸ್ ಕೈಂಡ್ ಆಫ್ ಅ ಜೆನೆಟಿಕ್ ಡಿಸೀಸ್. ಯಾ. ಆ್ಯಂಡ್ ಮೆಂಟಲಿ ಚಾಲೆಂಜ್ಡ್ ಆಗಿರ್ತಾರೆ ಮಕ್ಕಳು ಆ ಥರ ಹುಟ್ಟಿದ್ರೆ ಅಂತ ಹೇಳಿದ್ರು. ಆ್ಯಂಡ್ ದೇ ಆಸ್ಕ್ಡ್ ಅಸ್ ಟು ಯುನೋ ಡ್ರಾಪ್ ದ ಕಿಡ್. ಬಟ್ ದೆನ್ ನಾನು ನನ್ನ ಹೆಂಡತಿ ಮಾತಾಡಿದ್ವಿ ಅಂದರೆ ಅವಳು ತುಂಬ ಡಿಸಪಾಯಿಂಟ್ ಆಗ್ಬಿಟ್ಟಿದ್ಲು. ಮಗು, ನಮ್ಮ ಮೊದಲನೇ ಮಗು ಈ ಥರ ಹಿಂಗೆ, ದೇವ್ರ ಜೀವ ಕೊಟ್ಟಿದ್ದಾನೆ, ನಾವು ತೆಗಿಯೋದು ಬೇಡ, ಅದು ಹೇಗಿದ್ರು ಪರವಾಗಿಲ್ಲ, ಕಷ್ಟಪಟ್ಟು ಸಾಕೋಣ, ತೊಂದರೆ ಇಲ್ಲ ಅಂತ. ಸರ್, ಕ್ಯಾರಿಯಿಂಗ್ ಇದ್ದಾಗ ಅಮ್ಮಂದಿರು ಒಳ್ಳೊಳ್ಳೆ ವೀಡಿಯೋಸ್ ನೋಡಬೇಕು, ಒಳ್ಳೊಳ್ಳೆಯದು ತಿನ್ನಬೇಕು, ಒಳ್ಳೊಳ್ಳೆಯದು ಮಾತಾಡಬೇಕು ಅಂತ ಹೇಳ್ತಾರೆ, ಅದು ಮಗು ಮೇಲೆ ಪರಿಣಾಮ ಬೀಳತ್ತೆ ಅಂತ. ಯಾವಾಗ ಅವಳು ತಲೆನಲ್ಲಿ ಈ ಥರ ಥಾಟ್ಸ್ ಬಿದ್ದುಬಿಡ್ತೋ
ಆ ಮಕ್ಕಳನ್ನ ಹೇಗೆ ಸಾಕೋದು, ಆ ಥರ ಫಿಸಿಕಲಿ ಚಾಲೆಂಜ್ಡ್ ಇರೋರು, ಮೆಂಟಲಿ ಚಾಲೆಂಜ್ಡ್ ಇರೋರನ್ನ ಹೇಗೆ ನೋಡ್ಕೊಳ್ಳೋದು. ಸರ್, ನಿಜವಾಗ್ಲೂ ಹೇಳ್ತೀನಿ, ಇವತ್ತಿಗೂ ಮೆಂಟಲಿ ಚಾಲೆಂಜ್ಡ್ ಅಥವಾ ಏನಂತ ಕರಿಬಹುದು ಅಂತ ಗೊತ್ತಿಲ್ಲ ಮಕ್ಕಳಿಗೆ, ಅವ್ರ ತಂದೆ ತಾಯಿಗಳಿಗೆಲ್ಲ ನಿಜವಾಗ್ಲೂ ಸಲ್ಯೂಟ್ ಮಾಡಬೇಕು ಸರ್. ತುಂಬ ಕಷ್ಟ ಇದೆ ಸರ್, ಆ ಜೀವನ ತುಂಬ ಕಷ್ಟ ಇದೆ. ಆ ಥರ ಮಕ್ಕಳನ್ನ ಜನರು ನಾರ್ಮಲ್ ಆಗಿ ಬೇರೆ ರೀತಿನೇ ನೋಡ್ತಾರೆ, ಬೆಳೆಸೋ ರೀತಿನೇ ಬೇರೆ ಇದೆ. ತುಂಬ ಚಾಲೆಂಜ್ ಇದೆ ಸರ್. ಇವತ್ತಿಗೂ ಆ ಮಕ್ಕಳನ್ನ ತನ್ನ ಮಕ್ಕಳು ಅಂದ್ಕೊಂಡು ಪ್ರೀತಿಸ್ಕೊಂಡು ಟ್ರೀಟ್ಮೆಂಟ್ಗಳು ತೊಗೊಂಡು ಒಂದು ಜೀವನ ಉಳಿಸ್ಕೊಂಡು ಬೆಳೆಸ್ತಾ ಇದಾರಲ್ಲ, ಅವರಿಗೆಲ್ಲ ನಿಜವಾಗ್ಲೂ ಕೈ ಎತ್ತಿ ಮುಗಿಬೇಕು. ನನ್ನ ಹೆಂಡತಿ ಕಣ್ಣಲ್ಲಿ ಆ ಕಷ್ಟ ನಾನು ನೋಡಿದ್ದೀನಿ. ಬಟ್ ಹುಟ್ಟಿದ ಮೇಲೆ ಅವನು ನೋಡ್ತಾ ಇದ್ದೀರಾ ಇವಾಗ ಹೇಗಿದ್ದಾನೆ, ತರಲೆ ನನ್ನ ಮಗ ಅವನು. ಬಟ್ ಆ ಹುಟ್ಟೋವರೆಗೂ ತುಂಬ ಕಷ್ಟ ತಿನ್ಬಿಟ್ಟಿಲ್ಲ ಸರ್ ಅವಳು, ತುಂಬ ಮೆಂಟಲಿ ಸ್ಟ್ರೆಸ್ ಆಗ್ಬಿಟ್ಟಿದ್ಲು ಅವಳು. ಬಟ್ ಟುಡೇ ಇಟ್ ಇಸ್ ಆಲ್ ಪೇ ಬ್ಯಾಕ್ ಟೈಮ್. ಅಂದ್ರೆ ಹೇಗೆ ನಲ್ಲಿಫೈ ಆಯ್ತು ಸರ್ ಅದು ಹುಟ್ಟಿದ ಮೇಲೆ ಎಲ್ಲ ನಲ್ಲಿಫೈ? ನನಗೆ ಅನ್ಕೊಂಡಿದ್ದೆ ನಾವು ಇಟ್ಸ್ ಗೋನ್ ಬಿ ಟಫ್ ಲೈಫ್ ಅಂತ ಅನ್ಕೊಂಡಿದ್ವಿ. ಹುಟ್ಟಿದ ಮೇಲೆ ಎವ್ರಿಥಿಂಗ್ ವಾಸ್ ನಾರ್ಮಲ್ ಅಂಡ್ ಇಟ್ ವಾಸ್ ಲೈಕ್ ಗುಡ್ ನ್ಯೂಸ್ ಫಾರ್ ಅಸ್. ಸೊ ಹಾಗೆ ಕಂಟಿನ್ಯೂ ಆಯ್ತು ಅಷ್ಟೇ ಸರ್. ಸಾಕಷ್ಟು ವಿಷಯಗಳನ್ನ ಮಾತಾಡಿದ್ವಿ. ಆಕ್ಚುಲಿ ಇನ್ನೊಂದು ಡೌಟ್ ಸುಮಾರು ವಿಷಯ ನನಗೂ ಕೂಡ ಮೊದಲೇ ಗೊತ್ತಿತ್ತು. ಸೊ ಅದನ್ನೆಲ್ಲ ಹೊರಗೆ ತೆಗೆಯುವಂತಹ ಪ್ರಯತ್ನ ಮಾಡಿದೆ. ಸೊ ನಮಗೋಸ್ಕರ ನಿಮ್ಮ ಇಷ್ಟು ಸಮಯವನ್ನ ಕೊಟ್ಟು ಮಾತಾಡಿದ್ದಕ್ಕೆ ಸೊ ಥ್ಯಾಂಕ್ ಯು ಸೋ ಮಚ್. ಅಂಡ್ ನಿಮ್ಮ ಎಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗಳಿಗೆ ಆಲ್ ದ ಬೆಸ್ಟ್. ಅಂಡ್ ನಿಮ್ಮನ್ನ ಒಂದೊಳ್ಳೆ ಪಾತ್ರವಾಗಿ ಆಕ್ಚುಲಿ ಸಿನಿಮಾದಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ನೋಡೋದಕ್ಕೆ ನಾವು ಇಷ್ಟಪಡ್ತೀವಿ. ನಮ್ಮ ಎಲ್ಲ ಪ್ರಾಜೆಕ್ಟ್ಸ್ಗೆ, ಮೇಡಮ್ಗೆ ಮತ್ತೆ ಋಷಭ್ಗೆ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ. ಆಲ್ ದ ಬೆಸ್ಟ್ ಸರ್. ಥ್ಯಾಂಕ್ ಯು ಸೋ ಮಚ್. ಹೀಗೆ ಸಪೋರ್ಟ್ ಮಾಡ್ತೀರ, ನಿಮ್ಮ ಪ್ರೀತಿ ಹೀಗೆ ಇರಲಿ ನಮ್ಮ ಮೇಲೆ. ಥ್ಯಾಂಕ್ ಯು ಸೋ ಮಚ್. ಸೊ ಸ್ನೇಹಿತರೆ, ಇದಿಷ್ಟು ವಿನಯ್ ಗೌಡ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ ನ್ಯಾಷನಲ್ ಟಿವಿಗೆ. ಈ ತರದ ಕಂಟೆಂಟ್ಗಳಿಗೆ ದಯವಿಟ್ಟು ಫಾಲೋ ಮಾಡಿ. ನಮಸ್ಕಾರ. ಜಾಸ್ತಿ ಬಡ್ಡಿಗೆ ಅಡ ಇಟ್ಟಿರೋ ಚಿನ್ನಾನ ಬಿಡಿಸಿ, ಕಡಿಮೆ ಬಡ್ಡಿಗೆ ಅಡ ಇಡಬೇಕಾ? ನಿಮ್ಮ ಚಿನ್ನಾನ ನಿಮಗೆಲ್ಲಿಷ್ಟಾನೋ ಅಲ್ಲಿ ಮಾರ್ಬೇಕಾ? ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ, ನಿಮ್ಮ ಬದುಕಿಗೆ ಶ್ರೀರಕ್ಷ.